differentiation of parametric functions. So idu kuda ondu important concept. First namge en gotirbekandre parametric functions andre enu anta heli gotirbeku. So nan ivaga illi nimge mathematical definitions alla adashtu general definitions nodana en agutte parametric andre enu athwa parameter andre enu anta heli nimge first clear aagi gotirbeku. So first illi observe maadi parameter anta heli karitivi concept na parameter anta heli naavu kelan concept alli kelidivi enappa parameter anta helidre baala simple irutte ಇದನ್ನು ನಾವು ಏನಂತ ಹೇಳಿ ಕರೆಯೋದು ಮೆಜರಿಂಗ್ ಅಥವಾ ಮೆಜರೇಬಲ್ ಫ್ಯಾಕ್ಟರ್ಸ್ ಸೊ ಮೆಜರೇಬಲ್ ಫ್ಯಾಕ್ಟರ್ಸ್ ಅಂದ್ರೆ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಕಾನ್ಸೆಪ್ಟ್ ಫಾರ್ ಎಕ್ಸಾಂಪಲ್ ಹೈಟ್ ಇದೆ ಅಥವಾ ಇಲ್ಲಿ ನಿಮಗೆ ಈ ತರ ಬರುತ್ತೆ ಆರ್ ವಿತ್ ರೆಸ್ಪೆಕ್ಟ್ ಟು ಆರ್ ಆರ್ ಫಾರ್ ರೇಡಿಯಸ್ ಅಂದ್ರೆ ನಾನು ಏನ್ ಮಾಡ್ತೀನಿ ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ರೇಡಿಯಸ್ ಅಂದ್ರೆ ಒಂದು ಸರ್ಕಲ್ ಇದೆ ಆ ಸರ್ಕಲ್ ಎದರ ಮೇಲೆ ಡಿಪೆಂಡ್ ಇರುತ್ತೆ ರೇಡಿಯಸ್ ಮೇಲೆ ಡಿಪೆಂಡ್ ಇರುತ್ತೆ ಅಂದ್ರೆ ರೇಡಿಯಸ್ ನ ಇನ್ಕ್ರೀಸ್ ಮಾಡಿದ್ರೆ ಸರ್ಕಲ್ ಏರಿಯಾ ಅಥವಾ ಸರ್ಕಂಫರೆನ್ಸ್ ಕೂಡ ಏನಾಗುತ್ತೆ ಇನ್ಕ್ರೀಸ್ ಆಗುತ್ತೆ ಡಿಕ್ರೀಸ್ ಮಾಡಿದ್ರೆ ಏರಿಯಾ ಮತ್ತೆ ಸರ್ಕಂಫರೆನ್ಸ್ ಕೂಡ ಏನಾಗುತ್ತೆ ಡಿಕ್ರೀಸ್ ಆಗುತ್ತೆ ಅಂದ್ರೆ ಈ ಸರ್ಕಲ್ ಇದರ ಮೇಲೆ ಡಿಪೆಂಡ್ ಇದೆ ರೇಡಿಯಸ್ ಮೇಲೆ ಡಿಪೆಂಡ್ ಇದೆ ಅಂದ್ರೆ ಇದರ ಪ್ಯಾರಾಮೀಟರ್ ಏನಾಗುತ್ತೆ ರೇಡಿಯಸ್ ಆಗಿರುತ್ತೆ ಅದೇ ತರ ಥೀಟಾ ಥೀಟಾ ಯೂಸ್ ಆಗೋದು ಮೇನ್ಲಿ ಫಾರ್ ಆಂಗಲ್ ಸೊ ಯಾವುದೇ ಒಂದು ಆಂಗಲ್ ನ ಕನ್ಸಿಡರ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಇದು ಯಾವ ಆಂಗಲ್ ಡಿಪೆಂಡಿಂಗ್ ಅಪಾನ್ ಅದರ ಆಂಗಲ್ ಮೇಲೆ ಹೇಳ್ತೀವಿ ಲೆಸ್ ದನ್ 90 ಡಿಗ್ರಿ ಇದ್ರೆ ಅದಕ್ಕೆ ಬೇರೆ ಹೆಸರು ಇರುತ್ತೆ ಈಕ್ವಲ್ ಟು 90 ಡಿಗ್ರಿ ಇದ್ರೆ ಬೇರೆ ಹೆಸರು ಇರುತ್ತೆ ಮೋರ್ ದನ್ 90 ಡಿಗ್ರಿ ಇದ್ರೆ ಅದಕ್ಕೆ ಬೇರೆ ಹೆಸರು ಇರುತ್ತೆ ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಈ ಆಂಗಲ್ ಥೀಟಾ ಮೇಲೆ ಡಿಪೆಂಡ್ ಇದೆ ಅಂದ್ರೆ ಇದು ಇದರ ಪ್ಯಾರಾಮೀಟರ್ ಅದೇ ತರ ಮೋಸ್ಟ್ ಇಂಪಾರ್ಟೆಂಟ್ ಟಿ ಟಿ ಫಾರ್ ಟೈಮ್ ಸೊ ಟೈಮ್ ನನಗೆ ಇಲ್ಲಿ ಸ್ಪೀಡ್ ಬೇಕು ಡಿಸ್ಟೆನ್ಸ್ ಬೇಕು ಅಥವಾ ಟೈಮ್ ಯಾವುದೇ ಸ್ಪೀಡ್ ಕಾನ್ಸೆಪ್ಟ್ ಟೈಮ್ ಮೇಲೆ ಡಿಪೆಂಡ್ ಇರುತ್ತೆ ಸೊ ಹಾಗಾಗಿ ನಾನು ಇದರಲ್ಲಿ ನಾನು ಟೈಮ್ ಅಲ್ಲಿ ಏನಾದರೂ ವೇರಿಯೇಷನ್ ಮಾಡಿದ್ರೆ ಸ್ಪೀಡ್ ಕೂಡ ಏನಾಗುತ್ತೆ ವೇರಿಯೇಷನ್ ಆಗ್ತಾ ಹೋಗುತ್ತೆ ಸೊ ನೆಕ್ಸ್ಟ್ ಅಪ್ಲಿಕೇಶನ್ ಆಫ್ ಡೆರಿವೇಟಿವ್ಸ್ ಕಾನ್ಸೆಪ್ಟ್ ಅಲ್ಲಿ ನಾವು ಮೋಸ್ಟ್ಲಿ ಯೂಸ್ ಮಾಡೋದು ಪ್ಯಾರಾಮೆಟ್ರಿಕ್ ಫಂಕ್ಷನ್ಸ್ ಕಾನ್ಸೆಪ್ಟ್ನ ಯೂಸ್ ಮಾಡೋದು ನಿಮ್ಮ ಎಕ್ಸಾಮಿಗೆ ಅಥವಾ ನಿಮ್ಮ ಕಾನ್ಸೆಪ್ಟ್ ಅಲ್ಲಿ ಇದೇ ಮೂರು ಇರುತ್ತೆ ರೇಡಿಯಸ್ ಇರುತ್ತೆ ಆಂಗಲ್ ಇರುತ್ತೆ ಟೈಮ್ ಇರುತ್ತೆ ಸೊ ಇದರ ಅಪ್ಲಿಕೇಶನ್ಸ್ ನಮ್ಗೆ ಎಲ್ಲಿ ಬರುತ್ತಪ್ಪ ಅಂದ್ರೆ ನಿಮ್ಗೆ ಒಂದು ಚಾಪ್ಟರ್ ಇದೆ ಅಪ್ಲಿಕೇಶನ್ಸ್ ಆಫ್ ಡೆರಿವೇಟಿವ್ಸ್ ಅಂತ ಹೇಳಿ ಸೊ ಅದರಲ್ಲಿ ಮೇನ್ಲಿ ಫಿಕ್ಸ್ ಚಾಪ್ಟರ್ ಇರುತ್ತೆ ರೇಟ್ ಆಫ್ ಚೇಂಜ್ ಆಫ್ ಕ್ವಾಂಟಿಟೀಸ್ ಅಂತ ಹೇಳಿ ಆ ಚಾಪ್ಟರ್ ಅಲ್ಲಿ ಫಿಕ್ಸ್ ನಿಮ್ಗೆ ಏನಿರುತ್ತೆ ಅಂದ್ರೆ ಈ ಚಾಪ್ಟರ್ ಮೇಲೆ ಈ ಕಾನ್ಸೆಪ್ಟ್ ಮೇಲೆ ಪ್ರಾಬ್ಲಮ್ ಇರುತ್ತೆ ಸೊ ಹಾಗಾಗಿ ಈ ಕಾನ್ಸೆಪ್ಟ್ ನಾವು ಕರೆಕ್ಟ್ ಆಗಿ ಕಲ್ತ್ರೆ ನಮ್ಗೆ ಈ ರೇಟ್ ಆಫ್ ಚೇಂಜ್ ಆಫ್ ಕ್ವಾಂಟಿಟೀಸ್ ಚಾಪ್ಟರ್ ಅಲ್ಲಿ ಇದು ಬಹಳ ಯೂಸ್ಫುಲ್ ಇರುತ್ತೆ ಯಾಕಂದ್ರೆ ಇಲ್ಲಿ 5 ಮಾರ್ಕ್ಸ್ ನ ಪ್ರಾಬ್ಲಮ್ಸ್ ಇರುತ್ತೆ ಕಾನ್ಸೆಪ್ಟ್ ಇದೇ ಇರುತ್ತೆ ಇಲ್ಲಿ ನೋಡಿ ಅಬ್ಸರ್ವ್ ಮಾಡಿ ಇಫ್ ದ ವೇರಿಯಬಲ್ ಎಕ್ಸ್ ಅಂಡ್ ವೈ ಆರ್ ಎಕ್ಸ್ಪ್ರೆಸ್ಡ್ ಇನ್ ಟರ್ಮ್ಸ್ ಆಫ್ ಎ ನ್ಯೂ ವೇರಿಯಬಲ್ ಆ ನ್ಯೂ ವೇರಿಯಬಲ್ ಏನಾಗಿರುತ್ತೆ ಥೀಟಾ ಟಿ ಆರ್ ಆರ್ ದೆನ್ ಸಚ್ ಫಂಕ್ಷನ್ಸ್ ಆರ್ ಕಾಲ್ಡ್ ಪ್ಯಾರಾಮೆಟ್ರಿಕ್ ಫಂಕ್ಷನ್ಸ್ ಅಂದ್ರೆ ಇಲ್ಲಿ ಏನಾಗ್ತಾ ಇರುತ್ತೆ ಅಂತ ಹೇಳಿದ್ರೆ ನಾವು ಅದನ್ನ ಥೀಟಾದಲ್ಲಿ ಮೆಜರ್ ಮಾಡಬಹುದು ಟಿ ಫಾರ್ ಟೈಮ್ ಅಲ್ಲಿ ಮೆಜರ್ ಮಾಡಬಹುದು ಅಥವಾ ರೇಡಿಯಸ್ ಆರ್ ಅಲ್ಲಿ ಅದನ್ನ ಎಕ್ಸ್ಪ್ರೆಸ್ ಮಾಡಬಹುದು ಇಲ್ಲಿ ಜನರಲ್ಲಿ ನಿಮ್ಗೆ ಎರಡು ವ್ಯಾಲ್ಯೂಸ್ ಕೊಟ್ಟಿರ್ತಾನೆ ಎಕ್ಸ್ ಇಸ್ ಈಕ್ವಲ್ ಟು ಅಂಡ್ ವೈ ಇಸ್ ಈಕ್ವಲ್ ಟು ಸೊ ಅದನ್ನೇ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದು ಪ್ಯಾರಾಮೆಟ್ರಿಕ್ ಫಂಕ್ಷನ್ ಅಂತ ಹೇಳಿ ಪ್ರಾಬ್ಲಮ್ ಅಲ್ಲಿ ಎಲ್ಲೂ ಬರೆಯಲ್ಲ ಪ್ರಾಬ್ಲಮ್ ಫಾರ್ಮ್ ನೋಡಿ ನೀವು ಇಲ್ಲಿ ತಿಳ್ಕೋಬೇಕು ಅಂದ್ರೆ ಪ್ರಾಬ್ಲಮ್ ಈ ತರ ಇರುತ್ತೆ ಇಫ್ ಎಕ್ಸ್ ಇಸ್ ಈಕ್ವಲ್ ಟು 280 ಅಂಡ್ ವೈ ಇಸ್ ಈಕ್ವಲ್ ಟು 80 ಸ್ಕ್ವೇರ್ ಸೊ ಇಲ್ಲಿ ಅಬ್ಸರ್ವ್ ಮಾಡಿ ಇಲ್ಲಿ ಪ್ಯಾರಾಮೀಟರ್ ಏನಿದೆಪ್ಪ ಅಂದ್ರೆ ಇಲ್ಲಿ ಪ್ಯಾರಾಮೀಟರ್ ಟೀಕ್ ಇದೆ ಟೈಮ್ ಇಷ್ಟು ನಿಮ್ಗೆ ಗೊತ್ತಾದ್ರೆ ಸಾಕು ಇದು ಪ್ರಾಬ್ಲಮ್ ಬಹಳ ಈಸಿಯಾಗಿ ಮಾಡಬಹುದು ಅದೇ ತರ ಇನ್ನೊಂದು ಎಕ್ಸಾಂಪಲ್ ನೋಡೋಣ ಎಕ್ಸ್ ಇಸ್ ಈಕ್ವಲ್ ಟು ಎ ಸೈನ್ ಥೀಟಾ ವೈ ಇಸ್ ಈಕ್ವಲ್ ಟು ಬಿ ಕಾಸ್ ಥೀಟಾ ದೆನ್ ಫೈಂಡ್ ಡಿ ವೈ ಬೈ ಡಿ ಎಕ್ಸ್ ಅಂತ ಹೇಳಿ ಈ ತರ ಪ್ರಾಬ್ಲಮ್ ಕೇಳ್ತಾನೆ ಸೊ ಇಲ್ಲಿ ಪ್ಯಾರಾಮೀಟರ್ ಇಲ್ಲಿ ಏನಿದೆ ಥೀಟಾ ಇದೆ ಸೊ ಪ್ರಾಬ್ಲಮ್ ಈ ಫಾರ್ಮ್ ಅಲ್ಲಿ ಇರುತ್ತೆ ಇದನ್ನ ನೋಡೇ ನಾವು ತಿಳ್ಕೋಬೇಕು ಇದು ಪ್ಯಾರಾಮೆಟ್ರಿಕ್ ಡಿಫ್ರೆನ್ಸಿಯೇಷನ್ ಅಂತ ಹೇಳಿ ಆಮೇಲೆ ಇನ್ನೊಂದು ಎಕ್ಸಾಂಪಲ್ ಕನ್ಸಿಡರ್ ಮಾಡೋಣ ಎಕ್ಸ್ ಇಸ್ ಈಕ್ವಲ್ ಟು ಎ ಆರ್ ವೈ ಇಸ್ ಈಕ್ವಲ್ ಟು ಬಿ ಆರ್ ಸ್ಕ್ವೇರ್ ಸೊ ಅಗೇನ್ ಇಲ್ಲಿ ಪ್ಯಾರಾಮೀಟರ್ ಏನಿದೆ ರೇಡಿಯಸ್ ಆರ್ ಇದೆ ಸೊ ಅದಕ್ಕೋಸ್ಕರ ನಾವು ಈ ಕಾನ್ಸೆಪ್ಟ್ ನ ಇದರ ಮೇಲೆ ನಾವು ಇದನ್ನ ಕಂಡುಹಿಡಿಯೋದು ಏನ್ ಪ್ಯಾರಾಮೀಟರ್ ಕೊಟ್ಟಿದ್ದಾನೆ ಅದರ ಮೇಲೆ ಇದು ಡಿಫೈನ್ ಆಗುತ್ತೆ ಅಂದ್ರೆ ಯಾವ ಪ್ಯಾರಾಮೀಟರ್ ಕೊಟ್ಟಿದ್ದಾನೆ ಅದರಿಂದ ಇದನ್ನ ಡಿಫ್ರೆನ್ಶಿಯೇಟ್ ಮಾಡ್ತೀವಿ ಇಲ್ಲಿ ಏನಾಗುತ್ತೆ ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಟಿ ಮಾಡಿದಾಗ ಅಲ್ಲಿ ಏನಾಗುತ್ತೆ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಬೇಕು ನಮಗೆ ಸೊ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಏನ್ ಬೇಕು ಇಲ್ಲಿ ಪ್ಯಾರಾಮೀಟರ್ ಟಿ ಇದೆ ಸೊ ಇಂಥ ಕೇಸ್ ಅಲ್ಲಿ ನಾವೇನ್ ಮಾಡ್ತೀವಿ ಎಕ್ಸ್ ಅಂಡ್ ವೈ ನ ವಿತ್ ರೆಸ್ಪೆಕ್ಟ್ ಟು ಟಿ ಇಂದ ಡಿಫ್ರೆನ್ಶಿಯೇಟ್ ಮಾಡ್ತೀವಿ ಸೊ ಅಲ್ಲಿಗೆ ಇದೇನಾಗುತ್ತೆ ಡಿ ವೈ ಬೈ ಡಿ ಟಿ ಹೋಲ್ ಡಿವೈಡೆಡ್ ಬೈ ಡಿ ಎಕ್ಸ್ ಬೈ ಡಿ ಟಿ ಅಂದ್ರೆ ಇದನ್ನ ಡಿ ಟಿ ಡಿ ಟಿ ಕ್ಯಾನ್ಸಲ್ ಮಾಡಿದ್ರೆ ಮತ್ತೆ ನಮ್ಗೆ ಡಿ ವೈ ಬೈ ಡಿ ಎಕ್ಸ್ ಸಿಗುತ್ತೆ ಇದು ಸ್ಟೋರಿ ನೆಕ್ಸ್ಟ್ ಅದೇ ತರ ಸೆಕೆಂಡ್ ಪ್ರಾಬ್ಲಮ್ ಅಲ್ಲಿ ಇಲ್ಲಿ ಏನಿದೆ ಇಲ್ಲಿ ನಮ್ಗೆ ಇವಾಗ ಡಿ ವೈ ಬೈ ಡಿ ಎಕ್ಸ್ ಬೇಕು ಸೊ ಡಿ ವೈ ಬೈ ಡಿ ಎಕ್ಸ್ ಬೇಕು ಅಂದ್ರೆ ನಾವ್ ಏನ್ ಮಾಡ್ತೀವಿ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಸೊ ಇಲ್ಲಿ ಪ್ಯಾರಾಮೀಟರ್ ಏನಿದೆ ಥೀಟಾ ಇದೆ ಸೊ ಹಾಗಾಗಿ ಎಕ್ಸ್ ಅಂಡ್ ವೈ ನ ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಥೀಟಾ ಮಾಡ್ತೀವಿ ಅಂದ್ರೆ ಇಲ್ಲಿ ಏನಾಗುತ್ತೆ ಡಿ ವೈ ಬೈ ಡಿ ಥೀಟಾ ಹೋಲ್ ಡಿವೈಡ್ ಬೈ ಡಿ ಎಕ್ಸ್ ಬೈ ಡಿ ಥೀಟಾ ಸೊ ಅಗೇನ್ ಡಿ ಥೀಟಾ ಡಿ ಥೀಟಾ ಕ್ಯಾನ್ಸಲ್ ಆದ್ರೆ ಡಿ ವೈ ಬೈ ಡಿ ಎಕ್ಸ್ ಸಿಗುತ್ತೆ ನೆಕ್ಸ್ಟ್ ಅದೇ ತರ ಈ ಪ್ರಾಬ್ಲಮ್ ಅಲ್ಲಿ ನಮಗೆ ಡಿ ವೈ ಬೈ ಡಿ ಎಕ್ಸ್ ಬೇಕು ಸೊ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಬೇಕು ಅಂದ್ರೆ ಇಲ್ಲಿ ಏನ್ ಮಾಡ್ತೀವಿ ಪ್ಯಾರಾಮೀಟರ್ ಏನಿದೆ ರೇಡಿಯಸ್ ಇದೆ ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಡಿ ವೈ ಬೈ ಡಿ ಆರ್ ಹೋಲ್ ಡಿವೈಡೆಡ್ ಬೈ ಡಿ ಎಕ್ಸ್ ಬೈ
ಡಿ ಆರ್. ಸೊ ಈ ತರ ನಮ್ಮ ಪ್ರಾಬ್ಲಮ್ಸ್ ಮೂವ್ ಆಗ್ತಾ ಹೋಗುತ್ತೆ. ನಮಗೆ ಡಿ ವೈ ಬೈ ಡಿ ಎಕ್ಸ್ ಬೇಕಂದ್ರೆ ನಾವು ಇದನ್ನ ಈ ತರ ಸಿಂಪ್ಲಿಫೈ ಮಾಡಬೇಕು. ಸೊ ದಿಸ್ ಈಸ್ ಪ್ಯಾರಾಮೆಟ್ರಿಕ್ ಡಿಫ್ರೆನ್ಸಿಯೇಷನ್. ಫೈಂಡ್ ಡಿ ವೈ ಬೈ ಡಿ ಎಕ್ಸ್ ಇಫ್ ಎಕ್ಸ್ ಇಸ್ ಈಕ್ವಲ್ ಟು 2a t² y ಇಸ್ ಈಕ್ವಲ್ ಟು ಎ ಟಿ ಟು ದಿ ಪವರ್ ಆಫ್ 4. ಸೊ ಫಸ್ಟ್ ಅಬ್ಸರ್ವ್ ಮಾಡಿ, ಗಿವನ್ ಇಲ್ಲೇನಿದೆ, ಎಕ್ಸ್ ಇಸ್ ಈಕ್ವಲ್ ಟು 2a t² ಅಂಡ್ ವೈ ಇಸ್ ಈಕ್ವಲ್ ಟು ಎ ಟಿ ಟು ದಿ ಪವರ್ ಆಫ್ 4. ಸೊ ಅಗೇನ್ ಇಲ್ಲೂ ಕೂಡ ಪ್ಯಾರಾಮೀಟರ್ ಏನಿದೆ, ಟಿ ಇದೆ, ಅಂದ್ರೆ ಟೈಮ್. ಸೊ ಇದನ್ನು ಕೂಡ ನಾವು ಏನ್ ಮಾಡ್ತೀವಿ, ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಟಿ. ಸೊ ಫಸ್ಟ್ ಇದನ್ನ ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಟಿ ಮಾಡಿದ್ರೆ ಏನಾಗುತ್ತೆ, ಇದನ್ನ ಡಿ ವೈ ಬೈ ಡಿ ಎಕ್ಸ್ ಮಾಡೋದಾಗಿಲ್ಲ. ಸೊ ಡಿ ವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು ಏನಾಗುತ್ತೆ, ಡಿ ವೈ ಬೈ ಡಿ ಟಿ ಹೋಲ್ ಡಿವೈಡ್ ಬೈ ಡಿ ಎಕ್ಸ್ ಬೈ ಡಿ ಟಿ. ಸೊ ಇದು ನಮ್ಮ ಸ್ಟ್ಯಾಂಡರ್ಡ್ ರಿಸಲ್ಟ್. ನಮ್ಗೆ ಏನ್ ಬೇಕು, ಇವಾಗ ಸಪರೇಟ್ ಸಪರೇಟ್ ನಾವು ವೈ ಅಂಡ್ ಎಕ್ಸ್ ನ ಡಿಫ್ರೆನ್ಶಿಯೇಟ್ ಮಾಡ್ತಾ ಹೋಗ್ತೀವಿ. ಸೊ ಫಸ್ಟ್ ಇಲ್ಲಿ ಎಕ್ಸ್ ಇಸ್ ಈಕ್ವಲ್ ಟು ಏನಿದೆ, 2a t². ಸೊ ಇದನ್ನ ಫಸ್ಟ್ ಏನ್ ಮಾಡ್ತೀವಿ, ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಟಿ, ಯಾಕಂದ್ರೆ ಇಲ್ಲಿ ಪ್ಯಾರಾಮೀಟರ್ ಇಲ್ಲಿ ಏನಿದೆ, ಟಿ ಇದೆ. ಹಾಗಾಗಿ ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಟಿ. ಸೊ ನಾವು ಎಕ್ಸ್ ನ ಡೈರೆಟಿವ್ ವಿತ್ ರೆಸ್ಪೆಕ್ಟ್ ಟು ಟಿ ಮಾಡಿದಾಗ ಏನಾಗುತ್ತೆ, ಡಿ ಎಕ್ಸ್ ಬೈ ಡಿ ಟಿ. ಸೊ ದಿಸ್ ಇಸ್ ಈಕ್ವಲ್ ಟು, ಇಲ್ಲಿ ಅಬ್ಸರ್ವ್ ಮಾಡಿ, ಇದು 2a ಆಸ್ ಇಟ್ ಇಸ್ ಇರುತ್ತೆ. ಸೊ ಟಿ ಸ್ಕ್ವೇರ್ ಅಂಡ್ ಡೈರೆಟ್ ಏನಾಗುತ್ತೆ, 2t. ಸೊ ಅಲ್ಲಿಗೆ ಏನಾಯ್ತು, ಡಿ ಎಕ್ಸ್ ಬೈ ಡಿ ಟಿ. ಸೊ ದಿಸ್ ಇಸ್ ಈಕ್ವಲ್ ಟು 2a × 2 ಇದೇನಾಗುತ್ತೆ, 4a t. ಸೊ ಡಿ ಎಕ್ಸ್ ಬೈ ಡಿ ಟಿ ಆಯಿತು. ಇದೇ ತರ ನೆಕ್ಸ್ಟ್ ಏನ್ ಬೇಕು ನಮಗೆ, ವೈ. ಸೊ ವೈ ಇಸ್ ಈಕ್ವಲ್ ಟು ಗಿವನ್ ಏನಿದೆ, ಎ ಟಿ ಟು ದಿ ಪವರ್ ಆಫ್ 4. ಸೊ ನಾವು ಇವದನ್ನು ಕೂಡ ಇವಾಗ ಡಿಫ್ರೆನ್ಶಿಯೇಟ್ ಮಾಡ್ತೀವಿ. ಸೊ ಇದನ್ನ ಏನ್ ಮಾಡ್ತೀವಿ, ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಟಿ. ಸೊ ಅಲ್ಲಿಗೆ ಏನಾಗುತ್ತೆ, ವೈ. ಸೊ ವೈ ನ ಡೈರೆಕ್ಟ್ ಇಲ್ಲಿ ಏನಾಯ್ತು, ಡಿ ವೈ ಬೈ ಡಿ ಟಿ. ಸೊ ದಿಸ್ ಇಸ್ ಈಕ್ವಲ್ ಟು ಎ ಕಾನ್ಸ್ಟೆಂಟ್ ಆಸ್ ಇಟ್ ಇಸ್ ಇರುತ್ತೆ, ಟಿ ಟು ದಿ ಪವರ್ ಆಫ್ 4 ನ ಡೈರೆಕ್ಟಿವ್ 4t³. ನಾವು ಇವಾಗ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಇದನ್ನಾಯ್ತು, ಡಿ ವೈ ಬೈ ಡಿ ಟಿ. ಸೊ ದಿಸ್ ಇಸ್ ಈಕ್ವಲ್ ಟು ಏನಾಗುತ್ತೆ, 4a t³. ನಾವು ಇವಾಗ ಎರಡು ವ್ಯಾಲ್ಯೂಸ್ ನ ಡಿ ವೈ ಬೈ ಡಿ ಎಕ್ಸ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಡಿ ಎಕ್ಸ್ ಬೈ ಡಿ ಟಿ ಅಂಡ್ ಡಿ ವೈ ಬೈ ಡಿ ಟಿ ಎರಡು ವ್ಯಾಲ್ಯೂಸ್ ನ ಈ ಡಿ ವೈ ಬೈ ಡಿ ಎಕ್ಸ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ, ಡಿ ವೈ ಬೈ ಡಿ ಎಕ್ಸ್ ವ್ಯಾಲ್ಯೂ ಸಿಗುತ್ತೆ. ಸೊ ನಾವು ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಫಸ್ಟ್ ಇಲ್ಲಿಂದ ಬರಬೇಕು ನ್ಯೂಮರೇಟರ್ ಡಿ ವೈ ಬೈ ಡಿ ಟಿ. ಸೊ ಡಿ ವೈ ಬೈ ಡಿ ಟಿ ಏನಿದೆ, 4a³ ಹೋಲ್ ಡಿವೈಡೆಡ್ ಬೈ ಡಿ ಎಕ್ಸ್ ಬೈ ಡಿ ಟಿ. ಸೊ ಡಿ ಎಕ್ಸ್ ಬೈ ಡಿ ಟಿ ಏನಿದೆ, 4a t. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಏನು ಕ್ಯಾನ್ಸಲ್ ಔಟ್ ಆಗುತ್ತೆ, 4a ಅಂಡ್ 4a ಕ್ಯಾನ್ಸಲ್ ಔಟ್. ಸೊ ಇಲ್ಲಿ ಟಿ ಅಂಡ್ ಕ್ಯೂಬ್ ಕ್ಯಾನ್ಸಲ್ ಔಟ್ ಆಗಿ ಇಲ್ಲಿ ಸ್ಕ್ವೇರ್ ಉಳಿತು. ಸೊ ಅಲ್ಲಿ ನಮ್ಮ ಫೈನಲ್ ಆನ್ಸರ್, ಡಿ ವೈ ಬೈ ಡಿ ಎಕ್ಸ್ ಈಸ್ ಈಕ್ವಲ್ ಟು ಎಕ್ಸ್ ಸ್ಕ್ವೇರ್. ಸೊ ದಿಸ್ ಇಸ್ ಅವರ್ ಎಕ್ಸ್ ಸ್ಕ್ವೇರ್ ಅಲ್ಲ, ಟಿ ಸ್ಕ್ವೇರ್. ಸೊ ದಿಸ್ ಇಸ್ ಅವರ್ ರಿಕ್ವೈರ್ಡ್ ಆನ್ಸರ್. ನೆಕ್ಸ್ಟ್ ಒನ್, ಫೈಂಡ್ ಡಿ ವೈ ಬೈ ಡಿ ಎಕ್ಸ್ ಇಫ್ ಎಕ್ಸ್ ಇಸ್ ಈಕ್ವಲ್ ಟು ಎ ಕಾಸ್ ಥೀಟಾ, ವೈ ಇಸ್ ಈಕ್ವಲ್ ಟು ಬಿ ಕಾಸ್ ಥೀಟಾ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಗಿವನ್ ಏನಿದೆ, ಎಕ್ಸ್ ಇಸ್ ಈಕ್ವಲ್ ಟು ಎ ಕಾಸ್ ಥೀಟಾ ಅಂಡ್ ವೈ ಇಸ್ ಈಕ್ವಲ್ ಟು ಬಿ ಕಾಸ್ ಥೀಟಾ. ಅಂದ್ರೆ ಇಲ್ಲಿ ಪ್ಯಾರಾಮೀಟರ್, ಸೊ ಇಲ್ಲಿ ಪ್ಯಾರಾಮೀಟರ್ ಇಲ್ಲಿ ಏನಿದೆ, ಥೀಟಾ ಇದೆ. ಸೊ ಇಲ್ಲಿ ಪ್ಯಾರಾಮೀಟರ್ ಥೀಟಾ ಇದೆ. ಸೊ ಹಾಗಾಗಿ ಇಲ್ಲಿ ಫಸ್ಟ್ ಇಲ್ಲಿ ಏನಾಗುತ್ತೆ, ನಾವು ಇದನ್ನ ವಿತ್ ರೆಸ್ಪೆಕ್ಟ್ ಟು ಥೀಟಾ ಡಿಫ್ರೆನ್ಶಿಯೇಟ್ ಮಾಡ್ತೀವಿ. ಸೊ ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಥೀಟಾ. ಸೊ ಎಕ್ಸ್ ನ ಡೈರೆಕ್ಟಿವ್ ವಿತ್ ರೆಸ್ಪೆಕ್ಟ್ ಟು ಥೀಟಾ ಏನಾಗುತ್ತೆ, ಸಿಂಪಲ್ ಡಿ ಎಕ್ಸ್ ಬೈ ಡಿ ಥೀಟಾ. ಸೊ ದಿಸ್ ಇಸ್ ಈಕ್ವಲ್ ಟು ಎ ಆಸ್ ಇಟ್ ಇಸ್ ಇರುತ್ತೆ, ಡೈರೆಕ್ಟಿವ್ ಆಫ್ ಕಾಸ್ ಥೀಟಾ ಏನಾಗುತ್ತೆ, ಮೈನಸ್ ಸೈನ್ ಥೀಟಾ. ನೆಕ್ಸ್ಟ್, ಸೊ ಅಲ್ಲಿಗೆ ಡಿ ಎಕ್ಸ್ ಬೈ ಡಿ ಥೀಟಾ ಇಸ್ ಈಕ್ವಲ್ ಟು ಏನಾಗುತ್ತೆ, ಪ್ಲಸ್ ಇಂಟು ಮೈನಸ್, ಇದು ಮಲ್ಟಿಪ್ಲೈ ಆಗಿ, ಮೈನಸ್ ಎ ಸೈನ್ ಥೀಟಾ. ಸೊ ಇದು ಡಿ ಎಕ್ಸ್ ಬೈ ಡಿ ಥೀಟಾ ಆಯಿತು. ನೆಕ್ಸ್ಟ್, ಇದರ ನಮ್ಗೇನ್ ಬೇಕು, ಇಲ್ಲಿ ವೈನ ಡಿಫ್ರೆನ್ಶಿಯೇಟ್ ಮಾಡಬೇಕು. ಸೊ ಇದನ್ನು ಕೂಡ ಏನ್ ಮಾಡ್ತೀವಿ, ಡಿಫ್ರೆನ್ಶಿಯೇಟಿಂಗ್ ವಿತ್ ರೆಸ್ಪೆಕ್ಟ್ ಟು ಥೀಟಾ. ನಾವು ವೈನ ಡೈರೆಕ್ಟಿವ್ ವಿತ್ ರೆಸ್ಪೆಕ್ಟ್ ಟು ಥೀಟಾ ಮಾಡಿದ್ರೆ ಇದೇನಾಗುತ್ತೆ, ಡಿ ವೈ ಬೈ ಡಿ ಥೀಟಾ. ಸೊ ದಿಸ್ ಇಸ್ ಈಕ್ವಲ್ ಟು ಬಿ ಆಸ್ ಇಟ್ ಇಸ್ ಇರುತ್ತೆ, ಅಗೇನ್ ಕಾಸ್ ಥೀಟಾನ ಡೈರಿವೇಟಿವ್ ಏನಾಗುತ್ತೆ, ಮೈನಸ್ ಸೈನ್ ಥೀಟಾ. ಸೊ ನಾವು ಇವಾಗ ಇದನ್ನ ಸಿಂಪ್ಲಿಫೈ ಮಾಡಿದಾಗ ಇದೇನಾಗುತ್ತೆ, ಡಿ ವೈ ಬೈ ಡಿ ಥೀಟಾ ಇಸ್ ಈಕ್ವಲ್ ಟು ಬಿ ಇಂಟು ಮೈನಸ್, ಇದೇನಾಗುತ್ತೆ, ಮೈನಸ್ ಬಿ ಸೈನ್ ಥೀಟಾ. ನಾವು ನಮ್ಗೇನ್ ಬೇಕು, ಇಲ್ಲಿ ಡಿ ವೈ ಬೈ ಡಿ ಎಕ್ಸ್ ಬೇಕು. ಸೊ ವಿ ನೋ ದಟ್ ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಫಸ್ಟ್ ಮೇಲೆ ವೈ ಟರ್ಮ್ ಇರಬೇಕು. ಅಂದ್ರೆ ಏನಾಗುತ್ತೆ, ಇಲ್ಲಿ ಡಿ ವೈ ಬೈ ಡಿ ಥೀಟಾ ಹೋಲ್ ಡಿವೈಡೆಡ್ ಬೈ ಡಿ ಎಕ್ಸ್ ಬೈ ಡಿ ಥೀಟಾ. ಎರಡು ವ್ಯಾಲ್ಯೂಸ್ ನಮ್ಮ ಹತ್ರ ಇದೆ. ಇವಾಗ ಇದನ್ನ ಸಬ್ಸ್ಟಿಟ್ಯೂಟ್ ಮಾಡ್ತೀವಿ ಇಲ್ಲಿ. ಸೊ ಫಸ್ಟ್ ಇಲ್ಲಿ ನಮ್ಗೇನ್ ಬೇಕು, ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ಫಸ್ಟ್ ಡಿ ವೈ ಬೈ ಡಿ ಥೀಟಾ. ಸೊ ಡಿ ವೈ ಬೈ ಡಿ ಥೀಟಾ ಇಸ್ ಈಕ್ವಲ್ ಟು ಏನಿದೆ, ಮೈನಸ್ ಬಿ ಸೈನ್ ಥೀಟಾ ಹೋಲ್ ಡಿವೈಡೆಡ್ ಬೈ ಡಿ ಎಕ್ಸ್ ಬೈ ಡಿ ಥೀಟಾ ಏನಿದೆ, ಮೈನಸ್ ಎ ಸೈನ್ ಥೀಟಾ. ಸೊ ಇಲ್ಲೇನು ಕ್ಯಾನ್ಸಲ್ ಔಟ್ ಆಗುತ್ತೆ, ಫಸ್ಟ್ ಎರಡು ಕಡೆ ಮೈನಸ್ ಇದೆ. ಸೊ ಮೈನಸ್ ಮೈನಸ್ ಗೆಟ್ ಕ್ಯಾನ್ಸಲ್ ಔಟ್, ಅದೇ ತರ ಸೈನ್ ಥೀಟಾ ಅಂಡ್ ಸೈನ್ ಥೀಟಾ ಗೆಟ್ ಕ್ಯಾನ್ಸಲ್ ಔಟ್. ಸೊ ಅಲ್ಲಿಗೆ ನಮ್ಮ ಫೈನಲ್ ಆನ್ಸರ್, ಡಿ ವೈ ಬೈ ಡಿ ಎಕ್ಸ್ ಇಸ್ ಈಕ್ವಲ್ ಟು ನೆಗೆಟಿವ್ ಕ್ಯಾನ್ಸಲ್ ಔಟ್ ಆಗಿ ಅದು ಪಾಸಿಟಿವ್ ಆಯಿತು. ಸೊ ಸಿಂಪಲ್ ಆನ್ಸರ್ ಬರುತ್ತೆ, ಬಿ ಬೈ ಎ ಇಸ್ ದಿ ರಿಕ್ವೈರ್ಡ್ ಆನ್ಸರ್.
x is equal to a secant theta, y is equal to b tan theta. So, we'll observe what we have done. X is equal to a secant theta and y is equal to b tan theta. So, basically, here parameter is the parameter theta. So, now we have to find dy by dx. So, here dy by dx is equal to dy by d theta because here parameter theta is the dy by d theta whole divided by dx by d theta. So, erdu values nalli tandu substitute madadaga namge required dy by dx sigutte. So, first starting with x. Sorry, y in the start madana. So, y is equal to ilenide b tan theta. Okay. So, idana en maartivaga differentiating with respect to theta because ili namma parameter enide theta ide. So, hagagi derivative of y with respect to theta idanagutte dy by d theta. So, this is equal to b as it is irutte, derivative of tan theta with respect to theta anagutte. Secant square theta. So, ilige namma dy by d theta sigutu. Next, ide tara namge en beku ivaga dx by d theta. So, hagagi en martivi x value na consider martivi x. So, x is equal to ilenide a secant theta. So, x is equal to a secant theta. So, now derivative of differentiating x with respect to theta. So, derivative of x with respect to theta is dx by d theta. So, this is equal to as it is. Now, derivative of secant theta. So, derivative of secant theta is secant theta into tan theta. So, dx by d theta no bantu. Lastly, namge ivaga namma required dy by dx beku. So, now we know that dy by dx is equal to, so first dy by d theta. So, dy by d theta value ashtu bandide b secant square theta. So, whole divided by next time gillian beku dx by d theta. So, dx by d theta anide a into secant theta into tan theta. Now, so you'll observe what ilian cancel out agate secant square and secant ilian agate cancel out. So, cancel out agi finally nam answer ilian ulitu dy by dx is equal to idanagutte b by a na separate tagbidana b by a into ilian id observe madi salpa secant theta into ilian ide 1 by tan theta. Okay, further idana simplify madana. So ali enagutte dy by dx, so this is equal to idanagutte b by a as it is into secant theta. So secant theta na anbaribodu 1 by cos theta into, so 1 by tan theta ide. So idu enagutte 1 by as it is irutte tan theta na en barithivi sin theta divided by cos theta. Okay, so now illi observe madi illanagutte cos theta and cos theta enagutte cancel out agutte. So alligi namma finally required answer dy by dx, so this is equal to enagutte b by a into illi enide 1 by sin theta ide. So illi enide 1 by sin theta. So lastly dy by dx is equal to idanagutte nama final answer b by a into 1 by sin theta enagutte cosecant theta. So this is our required dy by dx.